ನಿನ್ನೆ ತುಮಕೂರು ಒಂದು ಪ್ರವಾಸ ಏನಿತ್ತು ಕುಮಾರಸ್ವಾಮಿಯವ್ರದ್ದು, ಸೋಮಣ್ಣನ ಪರ ಏನು ಪ್ರಚಾರಕ್ಕೆ ಹೋಗಿದ್ರು, ಆ ಒಂದು ಸಂದರ್ಭದಲ್ಲಿ ಕುಮಾರಸ್ವಾಮಿಯವರು ನಮ್ಮ ಗ್ಯಾರಂಟಿ ಸ್ಕೀಮ್ನ ಬಗ್ಗೆ ಮಾತಾಡಿದರೆ, ಅದರಲ್ಲೂ ನಮ್ಮ ಹೆಣ್ಮಕ್ಳು ಬಗ್ಗೆ ಗ್ಯಾರಂಟಿ ಸ್ಕೀಮಿಂದ ಬಂದಿರತಕ್ಕಂಥ ದುಡ್ಡು ತಗೊಂಡು ಹಳ್ಳಿ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ. ಕುಮಾರಸ್ವಾಮಿಯವರೇ, ಎಲ್ಲಿ ನಮ್ಮ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ? ನಮ್ಮ ಸ್ಕೀಮಿಂದ, ನಮ್ಮ ಕೊಟ್ಟಂಥ ಕಾಂಗ್ರೆಸ್ ಸರ್ಕಾರ ಸ್ಕೀಮಿಂದ ನೀವು ಉತ್ತರ ಕೊಡಿ. ಎಷ್ಟು ಸುಲಭವಾಗಿ ಸ್ವಾಭಿಮಾನ ಹೆಣ್ಮಕ್ಳನ್ನ ಕೆದಕಿದ್ದೀರಾ, ಇದಕ್ಕೆ ತಕ್ಕ ಉತ್ತರನ ಮಂಡ್ಯ ಜಿಲ್ಲೆ ಹೆಣ್ಮಕ್ಳೆಲ್ಲ ಇಡೀ ರಾಜ್ಯ ದೇಶ ಕೊಡುತ್ತೆ. ಯಾವತ್ತು ನಾಲ್ಗೆ ಬಿಗಿ ಹಿಡಿದು ಮಾತಾಡಿ ಹೆಣ್ಮಕ್ಳ ಬಗ್ಗೆ ಮಾತಾಡಬೇಕಾದ್ರೆ ಒಂದು ತೂಕ ಇರಬೇಕು. ಯಾವತ್ತೂ ನಿಮ್ಮನ್ನ ಹೆಣ್ಮಕ್ಳು ಸಂಸಲ್ಲ. ಯಾವತ್ತು ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರ ಹೆಣ್ಮಕ್ಳು ಬದುಕೋಸ್ಕರನೇ ಒಂದು ಸ್ಕೀಮ್ಗಳು ಕೊಟ್ಟಿದ್ದಾರೆ, ಹಂಗಂತ ದಾರಿ ತಪ್ಪಿಸೋಕೆ ಕೊಟ್ಟಿಲ್ಲ. ಕುಮಾರಸ್ವಾಮಿ ಅವ್ರಿಗೆ ಇದು ಮನವರಿಕೆ ಯಾವಾಗತ್ತೆ ಅಂದರೆ, ನಮ್ಮ ಹೆಣ್ಮಕ್ಳು ಅವ್ರನ್ನ ಸೋಲಿಸಿ ಮನೆ ಕಳಿಸ್ತೀವಲ್ಲ ನಮ್ಮ ಜಿಲ್ಲೆಯಲ್ಲಿ, ಅವಾಗ ಅವ್ರಿಗೆ ಬುದ್ಧಿ ಬರುತ್ತೆ. ಈ ಕ್ಷೇತ್ರದಲ್ಲಿ ಅವ್ರು ಅಭ್ಯರ್ಥಿ ಕೂಡ ಆಗಿದ್ದಾರೆ ಈಗ, ಯಾವುದೇ ಕಾರಣಕ್ಕೂ ಅವ್ರಿಗೆ ಸೋಲಿನ ಭೀತಿಯಿಂದ ಹತಾಶರಾಗಿ ನಮ್ಮ ಹೆಣ್ಮಕ್ಳ ಬಗ್ಗೆ ಕೆಣಕಿದ್ದಾರೆ. ಗ್ಯಾರಂಟಿ ಸ್ಕೀಮಿಂದ ಹೆಣ್ಮಕ್ಳು ಎಲ್ಲಿ ಓಟ್ ಕೊಡ್ತವೆ ಅಂತ ಆ ಹತಾಶೆ ಇನ್ನೂ ನಿಮಗೆ ಮುಂದುವರಿಯಲಿ. ಆ ಹತಾಶೆ ಹೆಂಗಿದ್ರು ನಿಮ್ಮದು ಜೂನ್ 4ನೇ ತಾರೀಕು ಏನು ರಿಸಲ್ಟ್ ಇದೆ ಅಲ್ಲಿ ನೋಡ್ಕೊಳ್ಳಿ. ನಮ್ಮ ಸ್ವಾಭಿಮಾನ ಹೆಣ್ಮಕ್ಳು ಯಾರು ಕೂಡ BJP ಆಗಲಿ ದಳಕ್ಕಾಗಲಿ ಓಟ್ ಕೊಡಬಾರ್ದು. ಇದು ರಾಜ್ಯಾದ್ಯಂತ ಇದು ಸ್ಟ್ರೈಕ್ ನಡೆಯುತ್ತೆ. ಇನ್ನೊಂದ್ಸಲ ಹೆಣ್ಮಕ್ಳ ಬಗ್ಗೆ ಮಾತಾಡೋಕೆ ಕೂಡ್ದು. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.